ಚೆಲುವ ನಗೆಯನ್ನು ಬೀರಿ ನಗೆ ಮಲ್ಲಿಗೆಯ ಚೆಲ್ಲಿ ನನ್ನ ಮನವ ಕದ್ದೆಯಲ್ಲೇ ಓ ನನ್ನ ಮುದ್ದು ನಲ್ಲೇ ಓ ನನ್ನ ಮುದ್ದು ನಲ್ಲೇ ಬಾರೆ ಓ ಚೆಲುವೆ ನಿನ್ನ ಮಧುಸವಿಯೇ ಕಾದಿರುವೆ ಬಾರೆ ಓ ಚೆಲುವೆ ನಿನ್ನ ಮಧುಸವಿಯೇ ಕಾದಿರುವೆ ಜೀವನದಲ್ಲಿ ಆ ಚಿಲಿಪಿಲಿಗಳು ಜೀವನದಲ್ಲಿ ಆ ಚಿಲಿಪಿಲಿಗಳು ಮಂಕೆ ಮೈ ಮರೆತು ಒಂದಾಗಿವೆ ನಮ್ಮಂತೆ ಮೈ ಮರೆತು ಒಂದಾಗಿವೆ ಬಾರೆ ಓ ಚೆಲುವೆ ನಿನ್ನ ಮಧುಸವಿಯೇ ಕಾದಿರುವೆ ಜೊತೆಯಾಗಿ ಸ್ವರವಿರುವಂತೆ ಶ್ರುತಿ ಜೊತೆಯಾಗಿ ಸ್ವರವಿರುವಂತೆ ನಿನ್ನಲ್ಲಿ ನಾನು ಒಂದಾಗುವೆ ಶ್ರುತಿ ಜೊತೆಯಾಗಿ ಸ್ವರವಿರುವಂತೆ ನಿನ್ನಲ್ಲಿ ನಾನು ಒಂದಾಗುವೆ ನಿನ್ನ ಮಧುಸವಿಯೇ ಕಾದಿರುವೆ ನಿನ್ನ ಮಧುಸವಿಯೇ ಕಾದಿರುವೆ ಈ ಬನದಲ್ಲಿ ಆ ಚಿಲಿಪಿಲಿಗಳು
ಇಲ್ಲಿಗೆ ಬರಲು ಕಾರಣವೇನು ಸುಂದರವತಿ? ಪ್ರಿಯಾ, ಇದೆಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಆಹಾ ಸ್ವಾಮಿ, ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಆಹಾ ಸ್ವಾಮಿ, ಇದೇ ಅಲ್ಲವೇ ನನ್ನ ಸಹೋದರಿ ಸತಿ ಮನೋವಲ್ಲಭನ ಕೈಲಾಸ ಮಂದಿರ? ಆ ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು ರೋಹಿಣ. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನು ಸಹ ಧನ್ಯಳಲ್ಲವೇ ಸ್ವಾಮಿ? ಸ್ವಾಮಿ, ಅದರಲ್ಲಿ ಆ ನನ್ನ ಸಹೋದರಿಯರನ್ನೇಕೆ ಬಿಟ್ಟು ಬಂದಿರಿ? ಅವರೇಗೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲವೇ ನನಗೆ ದಕ್ಷಸುತೆಯರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಚಂದ್ರಮ. ಅಂದು ಪಿತನಾಲಯದಲ್ಲಿ ನಮ್ಮ ತಂದೆ ಮಾತನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು? ರೋಹಿಣ, ನೀನು ನನ್ನ ಕೈ ಸೇರಿದ ಮೇಲೆ ನಾನು ಹೇಳಿದಂತೆ ಕೇಳಬೇಕು, ಅರ್ಥವಾಯಿತೆ? ನಿಮ್ಮ ಇಚ್ಛೆ ಅಂತೆ ದೇವಾ. ಹಾಗಾದ್ರೆ ಈಗ ಬಾರೋನಲ್ಲಿ ಆಶ್ಚರ್ಯಕರವಾದ ಗಿರಿಮೇಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ದೇವಾ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓನಲ್ಲೇ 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 ಏನೋ ಮಾಡಿದೆಯಲ್ಲೇ ನಿನ್ನ ಕಣ್ಣಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ರೋಹಿಣ, ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ, ಚಂದ್ರನಿಗೆ ಸಖಿಯಾದವಳೆ ಕಾಣದ ಸುಖವನ್ನ ತಂದವಳೆ, ಚಂದ್ರನಿಗೆ ಸಖಿಯಾದವಳೆ ತಂದವಳೆ. ಬಾಬಾರೇ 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 ಬಾರೆ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ರೋಹಿಣ, ಗಮ ಗಮಿಸಿವೆ ಗಮಕಗಳು ಅಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮಿಸಿವೆ ಗಮಕಗಳು ಅಲ್ಲೇ ನಿನ್ನ ನಡೆಯೊಳಗೆ, ನಲಿದಿವೆ ಶ್ರುತಿಲಯ ಪ್ರಾಸಗಳು ಅಲ್ಲೇ ನಿನ್ನ ನುಡಿಯೊಳಗೆ, ನಲಿದಿವೆ ಶ್ರುತಿಲಯ ಪ್ರಾಸಗಳು ಅಲ್ಲೇ ನಿನ್ನ ನುಡಿಯೊಳಗೆ. ಬಾಬಾರೇ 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 ಬಾರೆ ನನ್ನವಳೆ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಓನಲ್ಲೇ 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 ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನ ನಗುವಲ್ಲೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ. ಸ್ವಾಮಿ, ರೋಹಿಣ, ಅತ್ತ ನೋಡಿದ್ದೀರಾ? ಅತ್ತ ನೋಡಿ ಸ್ವಾಮಿ, ಆ ಮರಗಿಡಗಳಲ್ಲಿ ವಾಸ ಮಾಡುತ್ತಿರುವ ಕಗಚಗಳನ್ನು. ಇತ್ತ ನೋಡಿ, ಇದು ಬನ್ನಿ. ಇತ್ತ ನೋಡಿ ಸ್ವಾಮಿ, ಆ ಭಯಂಕರ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳನ್ನು. ಹಬ್ಬಬ್ಬಾ, ಇತ್ತ ನೋಡಿದಿರಾ? ಆ ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪೀಲಕ ಕ್ರಿಮಿಕೀಟಗಳನ್ನು. ಎಲ್ಲವೂ ನನ್ನ ಕಣ್ಣೆದುರಿನಲ್ಲಿ ಬಹಳ ವಿಚಿತ್ರವೆನಿಸುತ್ತಿದೆ ದೇವ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಸುಂದರಿ. ಸ್ವಾಮಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನೇ ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ರೋಹಿಣ, ಸ್ವಾಮಿ, ಅತ್ತ ನೋಡು, ಹಾವುಗಳು ಮುಂಗುಸುವೊಡನೆ ಹೇಗೆ ನಲಿದಾಡುತ್ತಿರುವವು. ಹೌದಲ್ಲವೇ ರೋಹಿಣ, ಸ್ವಾಮಿ? ಇತ್ತ ನೋಡು, ಸಿಂಹಗಳು ಮಧ್ಯಾಹ್ನಗಳೊಡನೆ ಹೇಗೆ ನಲಿದಾಡುತ್ತಿರುವವು. ಹೌದಲ್ಲವೇ ಸ್ವಾಮಿ? ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಆ ಶರಭವನ್ನು ಬೇರನ್ನು ಕೊಲ್ಲದೆ ಬಿಡುತ್ತಿದ್ದೆ. ಸರಿಗಮ ಪದನಿ ಎಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಈ ಜಿಂಕೆಗಳನ್ನು ಆ ಬೇಡರು ಕೊಲ್ಲದೆ ಬಿಡುತ್ತಿದ್ದಾರೆ ದೇವ. ಹಬ್ಬಬ್ಬ, ಎಲ್ಲವೂ ನನ್ನ ಕಣ್ಣಿನಲ್ಲಿ ವಿಚಿತ್ರವೆನಿಸುತ್ತಿದೆ ದೇವ. ವಿಚಿತ್ರವಲ್ಲ ದೇವಿ, ಆಹಾ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೇ ಕರೆಯುವರು. ಸ್ವಾಮಿ, ಈ ಶಿವಮಾಧುರ್ಯವನ್ನು ಕಂಡ ಈ ರೋಹಿಣಿಯು ಧನ್ಯರಾದಳು ದೇವ. ಸ್ವಾಮಿ, ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯಿತು. ನಾವಿನ್ನು ನಮ್ಮ ಈ ಶಂಕರನನ್ನು ಧ್ಯಾನಿಸಿ ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ಹಾಗೆ ಆಗಲಿ ದೇವ. ಪರಮೇಶ್ವರ ಸರ್ವಕಾರ್ಯ ಕಾರಣಂ ಸರ್ವಲೋಕೈಕನಾಥಂ ಒಂದೇ ಒಂದೇ ಸದಾ ಶಿವ. ರೋಹಿಣ, ಬಾರೆ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ, ಬಾರೆ ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ, ಶೃಂಗಾರ ಕಲ್ಪನೆಯ ಚಿತ್ತಾರಣಿ, ಮಮ ಪ್ರೇಮ ಚೈತನ್ಯನಿ, ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಸುರಕಿನ್ನರಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾಣಗಾತಿ, ಸುರಕಿನ್ನರಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾಣಗಾತಿ, ಕಾವ್ಯ ಕಥನಗಳ ನಾಟ್ಯ ಗಮಕಗಳ. ರೋಹಿಣ, ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ, ಬಾರೆ ಇಂದು
ಸ್ಥಿರವಾಗಿ ನಿಂತವಳೆ, ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ, ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು, ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು, ರಾಗವಾಗಿಲ್ಲು ನೀ ಪ್ರೇಮ ಸುದಿಯೊಳು, ಈ ಮೌನ ಸುದೆಯೊಳು, ಬಾರೆ ಇಂದು ಮುಖೆ ಚಂದ್ರನ ಪ್ರಾಣಸಕೆ, ಬಾರೆ ಪ್ರೇಮ ನಾಯಕಿ, ಶೃಂಗಾರ ಕಲ್ಪನೆಯ ಚಿತ್ತಾರನೇ ಮಮ ಪ್ರೇಮ ಚೈತನ್ಯನೇ, ಬಾರೆ ಇಂದು ಮುಖೆ ಚಂದ್ರನ ಪ್ರಾಣಸಕೆ, ಬಾರೆ ಪ್ರೇಮ ನಾಯಕಿ, ಬಾರೆ ಪ್ರೇಮ ನಾಯಕಿ, ಬಾರೆ ಪ್ರೇಮ ನಾಯಕಿ. ಪ್ರಾಣೇಶ್ವರ ರೋಮಾಂಚನ ಮಂದಾರವೂ ಬಾ ಸಿಂಧೂರ ರಾಣಿ ಬಾ, ಬಾಯಲ್ಲ ಪ್ರೇಮದ ಸುಮರಾಣೆ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ಪದ್ಮಾ, ಮಂದಾರವೂ ಬಾ ಸಿಂಧೂರ ರಾಣಿ ಬಾ, ಬಾಯಲ್ಲ ಪ್ರೇಮದ ಸುಮರಾಣೆ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ಪದ್ಮಾ
ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಪದ್ಮ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಶೃಂಗಾರ ರಾಣಿ ನಿನ್ನ ಅಂದವನ ವರ್ಣಿತ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ ವರ್ಣಿತ ಚೆನ್ನ ಈ ಅಂದಕ್ಕೆ ಸೋತೆನು ನಾನು ಮಂದಾರವೂ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವ ನಾನೇನು ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಪದ್ಮ ನಿನ್ನಂತರಂಗವ ನಾನೇನು ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯಲ್ಲ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಪದ್ಮ ಬಾಯಲ್ಲ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಆನಂದಿಸು ಪ್ರೀತಿಸು ಹೃದಯ ರಾಣೆ ಮಂದಾರವೂ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರಾಣೆ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಪದ್ಮ ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು
ವಿಕಾರಿಗಳೆಂದು ತಿಳಿದು ಹರವಿಂದದಲ್ಲಿ ಔತಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂತಹ ಬಹು ಸುಂದರವಾದ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ನನ್ನ ಗಂಧರ್ವ ರಾಣಿ ಪದ್ಮ. ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾದವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿರುವನು ಏನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿ ಹೊಮ್ಮುತ್ತದೆ. ಅದಿರಲಿ ಸುದೇವ, ದಕ್ಷಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಚಂದ್ರದೇವನು ಇನ್ನುಳಿದ ಸಹೋದರಿಯನ್ನು ನಿರಾಕರಿಸಿ ರೋಹಿಣಿಯೊಳ ಮೇಲೆ ಅತಿಯಾದ ಪ್ರೀತಿಯಿಂದ ವರಿಸಂತೆ ಅದೇಕೆ ಸ್ವಾಮಿ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣವು ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ್ದ ಸಲುವಾಗಿ ಆ ನಿನ್ನ ಸಹೋದರಿಯ ಕಂಬನಿಯು ಚಂದ್ರಲೋಕದ ಅಮರಭೂಮಿಯಲ್ಲಿ ಎರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲ ನಾನು ಯೋಚಿಸುವುದಿಲ್ಲ ಪ್ರೇಮನಾಥ. ಪತಿಯ ಪ್ರೇಮವಿಲ್ಲದ ಮಾನವರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಲ್ಲದೆ ಅಂತಹ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನಿನ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಹುಲುಕದಂತೆ, ಸೂರ್ಯನ ರಶ್ಮಿಗಳಿಗೆ ಸಿಕ್ಕಿದ ಕಣ್ಸಿಳಿದ ಕಪೋದಂತೆಯೂ ಅನೇಕ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ? ಪದ್ಮ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಸ್ವಾಮಿ, ಇದಕ್ಕೆಲ್ಲ ರೋಹಿಣಿ ಕಾಣು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತಡುಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯ ಕಷ್ಟ ಸುಖವನ್ನು ವಿಚಾರಿಸುತ್ತಿದ್ದಳಲ್ಲವೇ? ಪದ್ಮ, ಹೇಳುವನು ಕೇಳೋ. ಆಹಾ, ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಪದ್ಮ, ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿಲ್ಲೆದರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಸುರಭಂಬೆ ನಿನ್ನ ಸವಿ ಮಾತೆ ಚೆನ್ನ, ಆ ಮಾತಿಗೆ ಮನಸೋತೆ. ಪದ್ಮ, ಸುರಭಂಬೆ ನಿನ್ನ ಸವಿ ಮಾತೆ ಚೆನ್ನ, ಆ ಮಾತಿಗೆ ಮನಸೋತೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂಡೆಗೆ ಬೆರಗಾದೆ. ಪದ್ಮ, ಕಂಡು ಬಲು ಮೋಹಗೊಂಡು ನಿನ್ನಂಡೆಗೆ ಬೆರಗಾದೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಪದ್ಮ, ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ. ಈ ಸುಂದರಿಗೆ ಸುರಕಿರು ನೈಗೆ ನನ್ನ ಒಲವಿನ ಪ್ರೇಮವಿದೋ, ನನ್ನ ಒಲವಿನ ಪ್ರೇಮವಿದೋ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಕಳ್ಳ ಭಾಷೆ ನಾ ಬಲ್ಲೆನಲ್ಲೆ, ಅದು ಪ್ರಣಯದ ಕರೆಯೋಲೆ. ಪದ್ಮ, ನಿನ್ನ ಕಳ್ಳ ಭಾಷೆ ನಾ ಬಲ್ಲೆನಲ್ಲೆ, ಅದು ಪ್ರಣಯದ ಕರೆಯೋಲೆ. ಒಳ್ಳೆಯನೆಗೆ ನಾ ಬರುವೆನಲ್ಲೆ, ನಮಗಿಂದೆ ಶುಭ ವೇಳೆ.
ಇರುವೆನಲ್ಲೆ ನಮಗಿಂದೆ ಶುಭವೇಳೆ ಯೌವನದ ಮನಸ್ಸುಗಳ ರಸುಗಳ ರಾಗವಿದೆ ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದೆ ಈ ಸುಂದರಿಗೆ ಸುರಕಿನ್ನರಿಗೆ ನನ್ನ ಒಲವಿನ ಪ್ರೇಮವಿದೋ ನನ್ನ ಒಲವಿನ ಪ್ರೇಮವಿದೋ ಅನುರಾಗದೇವಿಯೇ, ಈ ಪ್ರಿಯತಮನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನದೆಡೆ ಎಂದೆಂದೂ ಐಕಿತ ಅನುರಾಗದೇವಿಯೇ, ಈ ಪ್ರಿಯತಮನ ಸ್ವಾಗತ ಲಾ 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 ಬೇಡ ರೋಹಿಣಿನು ಪದ್ಮ, ಅವಳಲ್ಲ ನಿನ್ನ ಸಹೋದರಿಯ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸುಂದರಿ. ಅದನ್ನು ನಾನು ಚೆನ್ನಾಗಿ ಬಲ್ಲೆನು. ಆಯಾ ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹೀಗುವರು, ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಮೋಹಿಸಲೆಂಬ ಮೂಢನಂಬಿಕೆಯೂ ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈಡಿದ ಮಾನಿನಿಯರು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಸಂಸಾರ ಚಕ್ರದಲ್ಲಿ ಸಿಲುಕೋರು ದೇವ. ಮನಮುರುಕನು ಬಿಡುದೇವಿ. ಇಂತಹ ನಮ್ಮಿರುವರ ಸಂತೋಷ ಸಮಯದಲ್ಲಿ ಮನಸ್ಸಿಗೆ ಋತ ಆಲಾಪನೆಯನ್ನು ತಂದುಕೊಳ್ಳಬಾರದು. ಮತ್ತೇನು ಮಾಡಬೇಕು? ಬಾ ಪದ್ಮ. ಆಹಾ, ಅಗೋ ಅಲ್ಲಿ ನೋಡು, ಎಲ್ಲಿ ಸ್ವಾಮಿ? ಆ ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರು ಆಹಾ, ಆ ವನ ಮಧ್ಯದಲ್ಲಿ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸಂತೋಷದಿಂದ ನಲಿದಾಡುತ್ತಿರುವು. ನಿಜ ನಿಜ ಸ್ವಾಮಿ, ನಲಿದಾಡುತ್ತಿರುವವು. ಪದ್ಮ, ಅಂತೆಯೇ ನಾವಿಬ್ಬರು ಆ ವನ ಮಧ್ಯದಲ್ಲಿ ವಿವರಿಸೋಣವೇ? ಬಾ ಪದ್ಮ. ಸದಾ ಕಣ್ಣನೆ ಪ್ರಣಯದ ಕವಿತೆಯಾಡುವೆ, ಸದಾ ನನ್ನಲೆ ಪಲವಿನ ಬಯಕೆ ತುಂಬುವೆ, ಸದಾ ಕಣ್ಣನೆ ಪ್ರಣಯದ ಕವಿತೆಯಾಡುವೆ. ಪದ್ಮ, ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ ನೀ ನಗಲು ಬಿರಿದಂತೆ. ಪದ್ಮ, ನಾಸಿಕವು ಸಂಪಿಗೆಯಂತೆ ನೀ ನಗಲು ಬಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ. ಪದ್ಮ, ನಡೆಯುತ್ತಿರೆ ನಾಟ್ಯದಂತೆ, ರತಿಯೇ ಧರೆಗಿಳಿದಂತೆ. ಪದ್ಮ, ನಡೆಯುತ್ತಿರೆ ನಾಟ್ಯದಂತೆ, ರತಿಯೇ ಧರೆಗಿಳಿದಂತೆ. ಈ ಅಂದಕ್ಕೆ ಸೋತನೋ ಸೋತನಾನೋ, ಈ ಹಂದಕ್ಕೆ ಸೋತೆನು ಸೋತೆನಾನೋ, ಸದಾ ಕಣ್ಣನೆ ಪ್ರಣಯದ ಕವಿತೆಯಾಡುವೆ, ಸದಾ ನನ್ನಲೆ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣನೆ ಪ್ರಣಯದ ಕವಿತೆಯಾಡುವೆ.
ಹುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ ಸುರಿವ ಮಳೆ ನೀರೆಲ್ಲ ಪಲ್ಲಿಯ ಹನಿಯನಿಯಂತೆ ಪದ್ಮ ಸುರಿವ ಮಳೆ ನೀರೆಲ್ಲ ಪಲ್ಲಿಯ ಹನಿಯನಿಯಂತೆ ಜೊತೆಯಾಗಿ ನೀನೆರೆ ಸಾಗು ಸ್ವರ್ಗದಂತೆ ಜೊತೆಯಾಗಿ ನೀನಿರ ಸಾಕು ಲೋಕ ಸ್ವರ್ಗದಂತೆ ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು ಸದಾ ಕಣ್ಣದೆ ಪ್ರಣಯದ ಕೈಯಾಡುವೆ ಸದಾ ನನ್ನದೆ ಒಲವಿನ ಬಯಕೆ ತುಂಬುವೆ ಸದಾ ಕಣ್ಣದೆ ಪ್ರಣಯದ ಕೈಯಾಡುವೆ ಸೇರಿನ ಬೆಲೆವಾ ದಿನವೊಂದು ಯುಗವಾಗಿದೆ ಹಾಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಒಂದಾಗಿದೆ ಪ್ರಾಣೇಶ್ವರ ಯೌವನದ ಭಾರಕ್ಕೆ ತೂಗಾಡಿದೆ ಹಿಂದೆ ಕೊಯ್ಯಿರೋ ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮ್ಮ ವಶವಾಗಿದೆ ಪ್ರಾಣೇಶ್ವರ ಈ ರಾತ್ರಿ ನಮ್ಮ ವಶವಾಗಿದೆ ಬಿರಿಯೋಳು ಬಾರ ಸ್ವಾಮಿ ಪ್ರಾಣೇಶ್ವರಿ ಮಧುಮಂಜರಿ